चली प्रियदर्शिनी तरंगी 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 काव्या काव्या बा ಹಾಳಾಗೋಯ್ತು ನಮ್ ಪ್ರಾಣ ತೆಗ್ಯಕ್ಕೆ ಅಂತಾನೆ ಹುಟ್ಟಿದಾಳೋ ಏನೋ ಅಣ್ಣ ಅದಕ್ಕೆ ಬರೋ ಹೊತ್ತಾಯ್ತು ಅಣ್ಣ ಅದಕ್ಕೆ ಬಂದಾಗ ಈ ಪರಿಸ್ಥಿತಿಯಲ್ಲಿ ಉಳ್ನ ನೋಡಿದ್ರೆ ಏನ್ ಗತಿ ಅಮ್ಮ ಗಾಬರಿ ಪಟ್ಕೋಬೇಡ ಅತ್ತೆ ಮಾವ ಈಗ ಬರಲ್ಲ ಬರೋದಿಲ್ವಾ ಯಾಕೆ ಬರಲ್ಲ ಬರ್ತಾರೆ ಬರ್ತೀನಿ ಅಂತ ಹೇಳಿ ಅಣ್ಣ ಫೋನ್ ಮಾಡಿದ್ದ ಅವರು ಬರ್ತೀನಿ ಅಂತ ಹೇಳಿದ ಮೇಲೆ ಮಾತಕ್ಕೆ ತಪ್ಪಲ್ಲ ಬಂದೆ ಬರ್ತಾರೆ ನಿಜ ಅಮ್ಮ ಅವರು ಕೊಟ್ಟಿರೋ ಮಾತಿಗೆ ಯಾವತ್ತೂ ತಪ್ಪಲ್ಲ ಆದ್ರೆ ಈ ಸಲ ನಮ್ಮ ಕಡೆಯಿಂದ ತಪ್ಪಾಗಿದೆ ಅವರು ಮನೆಗೆ ಅಂತ ಬರ್ತಿದ್ರು ಅನ್ಸುತ್ತೆ ಆಗ ದಾರಿಲಿ ಏಯ್ ನಿಮ್ಮ ಕಾರ್ ಯಾರಿಗೆ ಬೇಕು बर्ती योचने कूड़ाबेड़ मत नहीं नमने तुड़ो कनसू का अय्यो देवरे हिड़गी क्या कट बुद्धि बंतु गलाटे विशाल नम काव्य हूड़ी कीड़ी हूड़गना ना आ रीति बेसदे विशाल बेरे विषय काव्य बेकुंत आल्कोहल कुड़ी साध्यने
ಇಷ್ಟಕ್ಕೂ ಅತ್ತೆ ಮಾವ ಬರ್ತಿರೋ ವಿಷಯ ಅವಳಿಗೆ ಗೊತ್ತಿಲ್ಲ. ಸತ್ಯ ಏನು ಅಂತ ಗೊತ್ತಿಲ್ಲದೆ ನಾವು ನಮ್ಮ ಕಾವಿನ ಬಗ್ಗೆ ತಪ್ಪು ತಿಳ್ಕೊಳ್ಳೋದು ಬೇಡ. ಮೊದ್ಲು ಅವಳು ನಾರ್ಮಲ್ ಆಗ್ಲಿ, ಆಮೇಲೆ ನಿಧಾನಕ್ಕೆ ವಿಚಾರಿಸೋಣ, ಮುಂದೆ ಏನ್ ಮಾಡೋದು ಅಂತ ತೀರ್ಮಾನ ಮಾಡೋಣ. ನನ್ಗೆ ಕುಡಿಸ್ತೀಯಾ? ನಾನ್ ಯಾಕೋ ಕುಡಿಸ್ದೆ ನೀನು? ಮೇಜರ್ ಗೌರವ್ ಗೌತಮ್ಗೆ ನಿಮಗೆ ಒಂದು ಸರ್ಪ್ರೈಸಿಂಗ್ ಸಿಹಿ ಸುದ್ದಿ ಇದೆ ಅಂತ ಫೋನ್ ಮಾಡಿಬಿಟ್ಟು ಹೇಳಿಬಿಡ್ಲಾ? ಬೇಡ ಬೇಡ. ನಾನೆಲ್ಲ ಸರ್ ಮಾಡ್ತೀನಿ ಅಂದಾಗ ಅವ್ರು ನನ್ನ ಮಾತಿಗೆ ಬೆಲೆ ಕೊಡಲಿಲ್ಲ. ಈಗ ಅವ್ರು ಬರೋಕ್ಕೆ ಮುಂಚೆ ಅವ್ರು ಹೆಂಡ್ತಿದ್ದೀರಿ ಮನೇಲಿ ಇರ್ತಾರಲ್ಲ, ಆವಾಗ ಆ ಮುಖದ ಮೇಲೆ ಆಗೋ ಸರ್ಪ್ರೈಸ್ ಲುಕ್ ಇದೆ ನೋಡು, ಅದ್ರ ಮಜಾ ತಗೊಳ್ಳೋಣ. ಏನು ಲೋಕು ತಾತಾ ನೀವ? ಇಲ್ಲಪ್ಪ, ನನ್ನ ಜೆರಾಕ್ಸ್ ಕಾಪಿ ಕಣ. ಸುಮ್ನಿರಿ ಲೋಕೋ. ಆದ್ರೆ ನೀವು ಲೆಟ್ರಲ್ಲಿ ಕೆರೆನ ಬಾವಿನ ನೋಡ್ಕೊಂತೀವಿ ಅಂತ ಬರ್ದಿದ್ರಲ್ಲ, ನಾವೆಲ್ಲ ಎಷ್ಟು ಎದುರು ಬಿಟ್ಟಿದ್ವಿ ಗೊತ್ತಾತ? ಇಷ್ಟು ವರ್ಷ ನೀವು ನನ್ನ ಜೊತೆಯಲ್ಲಿ ಇದ್ರಿ, ನನ್ನ ಇಷ್ಟೇನು ಅರ್ಥ ಮಾಡ್ಕೊಂಡಿರೋದು? ನಾನು ಯಾರು ಅಂದ್ಕೊಂಡ್ರು? ಮೇಜರ್ ಲೋಕನಾಥ್ ಆತ್ಮಹತ್ಯೆ ಮಾಡ್ಕೊಳ್ಳೋ ಅಂತ ಹೇಳಿ ಏನೋ ನಾನು ಅಲ್ರೋ. ಇಷ್ಟು ವರ್ಷ ನಿಮ್ಮ ಸಂಸಾರನ ಒಂದು ಮಾಡೋದಕ್ಕೋಸ್ಕರ ಮಾಡಿದ ಪ್ರಯತ್ನಗಳೆಲ್ಲ ವ್ಯರ್ಥ ಆಗೋಯ್ತು. ಈಗ ಒಂದು ಅಸ್ತ್ರ ಸಿಕ್ತು, ಅದನ್ನ ಎಸೆದೆ, ಗುರಿ ಮುಟ್ತು. ಅಂದ್ರೆ ಅರ್ಥ ಆಗಿಲ್ಲ. ಅಂದ್ರೆ ಇದುವರೆಗೂ ಯಾವ ಅಮೃತ ಗಳಿಗೆ ಕಾಯ್ತಾ ಇದ್ದನೋ ಆ ಗಳಿಗೆ ಇವತ್ತು ಕೂಡು ಬಂದಿದೆ. ನಿಮ್ಮಮ್ಮ ಪ್ರಭಾವತಿ ತನ್ನ ಹಳೆಯದನ್ನೆಲ್ಲ ಮರೆತು ತನ್ನ ಕೋಪನ ಬದಿಗಿಟ್ಟು ತನ್ನ ಸೊಸೈಟಿಯನ್ನು ಕರ್ಕೊಂಡು ಬರೋದಕ್ಕೋಸ್ಕರ ತನ್ನ ಗಂಡನ ಜೊತೆ ವಿಶ್ವನಾಥ್ ಮನೆಗೆ ಹೋಗಿದ್ದಾರೆ. ಎಡವಟ್ಟಾಗೋಯ್ತು? ಎಡವಟ್ಟು ಏನು ಅದು? ಅವರಲ್ಲಿ ಹೋಗ್ಬಾರ್ದಾಗಿತ್ತು, ದೊಡ್ಡ ದುರಂತನೇ ನಡೆದೋಗಿದೆ. ಹೌದು ಕಣ್ರ, ನಾನು ಅಲ್ಲೋಗಿ ದೊಡ್ಡ ತಪ್ಪು ಮಾಡಿದೆ. ನಾನು ನಿಮ್ಮ ತಾತನ ಮಾತು ಕೇಳ್ಕೊಂಡು ನನ್ನ ಸ್ವಾಭಿಮಾನನ ಬಿಟ್ಟು ನಾನು ಅಲ್ಲಿ ಹೋದೆ ನೋಡು, ಅದೇ ನಾನು ಮಾಡಿದ ದೊಡ್ಡ ತಪ್ಪು. ಪ್ರಭಾ, ಚಂದ್ರು, ಅಲ್ಲಪ್ಪ ನೀವಿಬ್ರು ಅಂಜಲಿನ ಮತ್ತು ಕಾವ್ಯನ ಕರ್ಕೊಂಡು ಬರ್ತಿದ್ದು ಹೋಗಿದ್ದು, ಈಗ ನೋಡಿದ್ರೆ ನೀವಿಬ್ಬರೇ ಬಂದಿದ್ದೀರಿ, ಸಾಲದಕ್ಕೆ ತಪ್ಪಾಗೋಯ್ತು ಅಂತ ಕೋಪದಿಂದ ಮಾತಾಡ್ತಾ ಇದ್ರಲ್ಲ, ಏನು ಸಮಾಚಾರ? ಯಾಕೆ ಅವರಿಬ್ಬರು ಬರೋದಿಲ್ಲ ಅಂದ್ರ? ನನ್ನ ಮುಂದೆ ಅವ್ರ ಹೆಸರಿಟ್ಬೇಡಿ ನೀವು. ಅವರು ಸೊಸೆರಂತೆ ಸೊಸೆರು, ಈ ಮನೆ ಸೊಸೆರಾಗಕ್ಕೆ ಲಾಯಕ್ಕೇ ಇಲ್ಲ ಅವರು. ಇಂಥವ್ರಿಗೋಸ್ಕರ ನೀವು ಊಟ ಬಿಟ್ಟು ಕಾಂಪೌಂಡ್ ಹಾರಿ ನನ್ನನ್ನು ಹೆದರಾಕೊಂಡು ಅವರೇ ಬೇಕು ಅಂತ ಮದುವೆ ಆದ್ರಲ್ರು, ಅವರು ಒಂದು ಮನುಷ್ಯ
ಅವ್ರದ್ದು ಒಂದು ಸಂಸಾರನ. ಯಾಕೆ ಮಮ್ಮಿ ಹೀಗೆಲ್ಲ ಮಾತಾಡ್ತಿದ್ದೀರಾ? ಏನಾಯ್ತು? ಏನಾಯ್ತಾ? ಗಬ್ಬು ನಾರ್ತಾ ಇತ್ತು. ಕೇಳು ನಿಮ್ಮಪ್ಪನ, ಪಕ್ಕದಲ್ಲಿ ನಿಂತ್ಕೊಂಡ್ ಬಂದಿರೋ ನಮ್ಗೆ ಅಷ್ಟೊಂದು ಗಬ್ಬುನಾತ ಹೊಡಿತಾ ಇತ್ತು ಅಂದ್ರೆ ಮನಿಸ್ಟರ್ನ ಕುಡ್ದಿರೋ ಬಾಯಿನಲ್ಲಿ ಇನ್ನೆಂತ ಗಂಧದ ವಾಸನೆ ಬರಬಹುದು ಅಂತ ನೀನೇ ಯೋಚನೆ ಮಾಡಿ ನೋಡು. ಆಹಾಹಾ, ತಂಗಿ ಕುಡ್ಸೆ ಅಕ್ಕ ತಮಾಷೆ ನೋಡ್ತಾ ಇದ್ಲು. ಅಯ್ಯೋ, ಅದೆಲ್ಲ ಅಂಜಲಿ ತಪ್ಪು ಏನೂ ಇಲ್ಲ ಮಮ್ಮಿ. ಸಾಕು, ಮುಚ್ಚ ಬಾಯಿ. ಆಹಾಹಾ, ಹೆಂಡ್ತಿನ ಬೈದ್ರೆ ಎಷ್ಟು ಕೋಪ ಬರುತ್ತೆ ನೋಡು ನಿನ್ಗೆ. ಅಲ್ಲಿ ಏನ್ ನಡೀತು ಅಂತ ನಿನ್ಗೇನಾದ್ರು ಗೊತ್ತಾ? ನೀನ್ ಅಲ್ಲಿದ್ಯಾ? ಅಯ್ಯೋ ಇಲ್ಲ ಮಮ್ಮಿ, ನಾನು ಆ ಕಡೆ ಸುಳಿದೇ ಇಲ್ಲ. ನೀವೇನ್ ಹೇಳ್ತಾ ಇದ್ರು ನನಗಂತೂ ಅರ್ಥನೇ ಆಗ್ತಿಲ್ಲ. ಸ್ವಲ್ಪ ಸಾವಕಾಶ ಬೀಳ್ಸಿ ಹೇಳ್ರಪ್ಪ. ನಾನು ನಿಮ್ ಮಾತಕ್ ಬೆಲೆ ಕೊಟ್ಟು ಅವ್ರನ್ನ ಈ ಮನೆ ಕರ್ಕೊಂಡ್ ಬರ್ಬೇಕು ಅಂತ ಅವ್ರ ಮನೆಗೆ ಹೊರಟಿದೆ ತಾನೆ. ಆದ್ರೆ ಅದಿಷ್ಟ ಇಲ್ದೆ ಅಕ್ಕ ತಂಗಿರಿಬ್ರು ಸೇರ್ಕೊಂಡು ಕುಡಿದು ನಡು ರಸ್ತೆನಲ್ಲೇ ನಮ್ಗೆ ಎಷ್ಟು ಅವಮಾನ ಮಾಡಿದ್ದಾರೆ ಗೊತ್ತಾ? ಸಾಕು ಮಾವ, ಸಾಕು. ನಾನು ಇನ್ನು ಯಾರ ಮಾತನ್ನೂ ಕೇಳಲ್ಲ. ಅಂಜಲಿ, ಕಾವ್ಯ ಈ ಮನೆ ಸೊಸೆದಿರೋ ಅನ್ನೋ ಸಂಬಂಧ ಇಲ್ಲಿಗೆ ಮುರಿದು ಬಿತ್ತು. ಬೇಕಿದ್ರೆ ನನ್ನ ಮಕ್ಕಳಿಗೆ ಬೇರೆ ಹುಡುಗಿರನ್ನ ಕರ್ಕೊಂಡ್ ಬಂದು ಮದುವೆ ಮಾಡಿಸ್ತೀನಿ ಹೊರತಾಗಿ ಅವ್ರನ್ನ ಮಾತ್ರ ಈ ಮನೆಗೆ ಸೇರ್ಕೊಳ್ಳೋದಿಲ್ಲ. ಇದು ನನ್ನ ಫೈನಲ್ ಡಿಸಿಷನ್. ಏನ್ರೋ ಇದು? ಯಾವ ಗಳಿಗೆಯಲ್ಲಿ ತಾಡಿ ಕಟ್ಟಿದ್ರು ನೀವು? ಗುರುಬಲನೇ ಕುಳು ಬರ್ತಾ ಇಲ್ವಲ್ರೋ? ನಾನು ತಿಪ್ಪರ್ಲಾಗ ಹಾಕಿದ್ರು ಸರಿ ಹೋಗ್ತಾ ಇಲ್ವಲ್ಲ ನಿಮ್ಮ ಸಂಸಾರ? ಛೇ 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 ಛೇ, ದೇವ್ರೆ, ಏನಪ್ಪ ನನ್ನನ್ನ ಯಾಕೋ ಬದುಕಿದ್ಯಾ ಇನ್ನು ಈ ಇದ್ದೋಡೋದಕ್ಕ? ಕುಡಿಸಿದ್ರೇನಾ? ಕುಡಿಸಿದ್ರೇನಾ? ನಂಗೆ ಗೊತ್ತು, ಏನೋ ಮಾಡಿದ್ದೀರಾ ನೀವು ಕಿತಾಪತಿ. ಇದ್ರ ಅಂತ ಸಾಧ್ಯ ಅಂತ ಮಕ್ಕಳು ಅವ್ರಿಗೂ ಈಗ ಮಾಡೋಕ್ಕೆ ಸಾಧ್ಯ ಏನಾ? ಏನೋ ಮಾಡಿದ್ದೀರಾ ನನಗೆ ಗೊತ್ತು. ಓಯ್ ಓಯ್, ನಾನು ನಿಮ್ಮ ಮುಖ ತೋರಿಸ್ಬೇಡಿ. ಹೊಟ್ಟೆ ಹೊಟ್ಟೆ ತಾತ ಮಾಡಿರೋ ಪ್ರಯತ್ನ ಸಿಂಕ್ ನೀರಲ್ಲಿ ಹುಣಸೆ ಹಣ್ಣು ತೊಳೆದಂಗಾಯ್ತು. ಸುಮ್ಮನೆ ಕೂತ್ರೆ ಹೇಗ್ರಿ? ಇನ್ನೇನ್ ಮಾಡುವಂತೆ ವಿಷಾದ? ನಾವು ಹೆಣ್ಣಿತ್ತಿರೋರು ರೀ, ಬಿಟ್ಕೊಟ್ಟೆ ಹೆಜ್ಜೆ ಇಡ್ಬೇಕು.
ಈ ಸಲ ನಮ್ಮಿಂದನೇ ಆ ತಪ್ಪು. ಅಣ್ಣ ಅತ್ತೆ ಅಳೆದನ್ನೆಲ್ಲ ಮರೆತು ಕಾವ್ಯನ ಅಂಜಲಿನ ಮನೆ ಕರ್ಕೊ ಹೋಗ್ಬೇಕು ಅಂತ ಬರ್ತಾ ಇದ್ದಿದ್ದು. ಆದ್ರೆ ನಮ್ಮ ಕಾವ್ಯ ಮಾಡಿದ ತಪ್ಪಿಂದ ಅವ್ರ ಮತ್ತೆ ವಾಪಸ್ ಹೋಗೋ ಹಾಗಾಯ್ತು. ಈ ಸಲ ನಮ್ಮಿಂದನೇ ತಪ್ಪಾಗಿರೋದ್ರಿಂದ ನಾವೇ ಅವ್ರನ್ನ ಕ್ಷಮೆ ಕೇಳಿ ಮಕ್ಕಳನ್ನ ಅವ್ರ ಮನೆಗೆ ಬಿಟ್ಟು ಬರೋಣ. ಸರಿನಾ? ಈ ಬಿಸಿನಲ್ಲಿ ನಾವು ಅಲ್ಲಿಗೆ ಹೋದ್ರೆ ಬಂಧನ ಆಗಲ್ಲ, ಸಂಘರ್ಷ ಆಗುತ್ತಷ್ಟೆ. ನಿಮ್ಮ ಅತ್ತೆಗೆ ಕಾವ್ಯ ಆಲ್ಕೋಹಾಲ್ ಕುಡಿದು ಗಲಾಟೆ ಮಾಡಿದ್ರಿಂದ ಹಾಲು ಕುಡಿದಷ್ಟು ಸಂತೋಷ ಆಗಿರುತ್ತೆ. ಪ್ರತಿ ಹಂತದಲ್ಲೂ ನಮ್ಮನ್ನ ಅವ್ರಿಗಿಂತ ಕಡಿಮೆ ಜನ ಅಂತ ತಿಳ್ಕೊಳ್ಳೋ ನಿಮ್ಮ ಅತ್ತೆಗೆ ನಮಗೋಸ್ಕರ ಬಾಗಿಲಲ್ಲಿ ನಿಂತ್ಕೊಂಡು ಕಾಯ್ತಾರೆ ಅನ್ಕೊಂಡಿದ್ಯಾ? ಖಂಡಿತ ಇಲ್ಲ, ಮತ್ತೆ ಖಂಡಿತ ಅವ್ರು ಅವಮಾನ ಮಾಡೇ ಕಳಿಸ್ತಾರೆ. ಹೌದಮ್ಮ, ನಾವ್ ಇವಾಗ್ಲೇ ಅಲ್ಲಿ ಹೋಗೋದ್ ಬೇಡ. ಕಾವ್ಯ ಎಚ್ಚರ ಆದ್ರೆ ನಮ್ಗಲ್ಲಿ ಏನ್ ನಡೀತು ಅಂತ ಗೊತ್ತಾಗುತ್ತೆ. ನಮಗೂ ಕೂಡ ಸತ್ಯ ಗೊತ್ತಾದ್ರೆ ಅವಾಗ ನಮಗೆ ಮಾತಾಡಕ್ ಸರಿ ಹೋಗುತ್ತೆ. ಅಲ್ಲಿವರೆಗೂ ನೀವು ಸುಮ್ಮನೆ ಇದ್ಬಿಡಿ. ಕನಸಿನ ಕಂಗಳಲ್ಲಿ ಬೆರೆಸುವ ಕುಂಚರಿ ಪ್ರಿಯದರ್ಶಿನಿ. ಯಾರದ್ರಿ? ಚಂದ್ರಶೇಖರ್ ಅವ್ರ ಮನೆ. ಕೊಡಿ, ನಾನು ಮಾತಾಡ್ತೀನಿ. ಸ್ಪೀಕರ್ ಆನ್ ಮಾಡ್ಬಿಟ್ಟು ಕೊಡಿ. ಹಲೋ, ಯಾರು? ವಿಶಾಲಾಕ್ಷಿನಾ? ಹೌದು ಅದಕ್ಕೆ, ನಾನೇ ವಿಶಾಲಾಕ್ಷಿನೇ ಮಾತಾಡ್ತಾ ಇರೋದು. ನಾನೇ ಫೋನ್ ಮಾಡಬೇಕು ಅನ್ಕೊಂಡೆ, ಅಷ್ಟರಲ್ಲಿ ನೀವೇ ಮಾಡಿದ್ರಿ. ಯಾಕೆ? ನಿನ್ನ ಕೀಳ್ಬುದ್ಧಿ ಹೆಣ್ಮಕ್ಳನ್ನ ಮತ್ತೆ ಮನೆ ತುಂಬಿಸ್ಕೊಳ್ಳಿ ಅಂತ ಹೇಳೋದಕ್ಕ ನಾಚಿಕೆ ಆಗೋದಿಲ್ವಾ ನಿನ್ಗೆ? ನಾನಾಗೆ ನಿಮ್ಮ ಮನೆಗೆ ಬರ್ತೀನಿ ಅಂತ ಹೇಳಿದ ಮೇಲೂ ನನಗೆ ಅವಮಾನ ಮಾಡಿ ನೀನು ಸೇಡ್ ತೀರ್ಸ್ಕೊಂಡ್ಬಿಟ್ಟೆ ಅಲ್ವಾ? ಸೇಡಾ? ನಾನಾ? ಏನದಕ್ಕೆ ಮಾತಾಡ್ತಾ ಇದ್ದೀರಾ? ಮತ್ತೇನೇನು? ಈ ಕಡೆಯಿಂದ ಮಕ್ಕಳನ್ನ ಮನೆಗೆ ಸೇರಿಸ್ಕೊಳ್ಳಿ ಅಂತ ಹೇಳಿ ಆ ಕಡೆ ಮಕ್ಕಳನ್ನ ಮುಂದೆ ಇಟ್ಟು ನನಗೆ ಅವಮಾನ ಮಾಡಿಸಿದ್ಯಲ್ಲ, ಎಂಥ ಚಾಲಾಕಿ ಹೆಂಗಸಿರ್ಬೇಕು ನೀನು? ಹೆಂಡ ಕುಡಿಸಿ ಗಲಾಟೆ ಮಾಡೋದಕ್ಕೆ ಅಂತ ಬಿಟ್ಟಿದ್ಯಲ್ಲ, ನೀನು ಒಬ್ಳು ತಾಯಿನಾ? ಅದಕ್ಕೆ ನೀವು ತಪ್ಪು ತಿಳ್ಕೊಂಡಿದ್ದೀರಾ. ನಾನಂತ ಕೆಲಸ ಮಾಡಿಲ್ಲ. ನನಗೆ ಕಾವ್ಯನ ಮೇಲೂ ನಂಬಿಕೆ ಇದೆ. ಅಲ್ಲೇನೋ ತಪ್ಪು ನಡೆದಿದೆ. ಸ್ವಲ್ಪ ದಿನ ಕಾಲಾವಕಾಶ ಕೊಡಿ, ಸಾಕ್ಷಿ ಸಮೇತ ನಿಮ್ಮ ಮುಂದೆ ಬಂದು ನಿಲ್ತೀವಿ. ಸಾಕೆ? ನಿನ್ ನಾಟಕ ನೋಡಿ ನೋಡಿ ನನಗೂ ಸಾಕಾಗೋಗಿದೆ. ನಮ್ಮ ಮನೇಲೇ ನಮ್ಮೆಲ್ಲರ ಮುಂದೇನೋ ನೀವು ಹಾಳಾಗೋಗ್ತೀರಾ ಅಂತ ಶಾಪ ಹಾಕಿ ಹೋದೋಳಲ್ವಾ ನೀನು? ನಾನು ನಿನ್ನ ಮಕ್ಕಳನ್ನ ಮನೆಯಿಂದ ಆಚೆ ಕಳಿಸ್ದೆ ಅನ್ನೋದನ್ನ ಮನಸ್ಸಲ್ಲಿ ಇಟ್ಕೊಂಡು ನಡು ರಸ್ತೆನಲ್ಲಿ ನಿಲ್ಲಿಸಿ ನನ್ನ ಮಾನನ ಹರಾಜಾಗ್ದೋಳಲ್ವಾ ನೀನು? ನಿನಗೆ ಇಷ್ಟೊಂದು ಹಠ ಇರಬೇಕಾದ್ರೆ ಈ ಪ್ರಭಾವತಿಗೆ ಇನ್ನೆಷ್ಟಿರ್ಬೇಕು? ಇವತ್ತಿಗೆ ನಿನಗೆ ನಿನ್ನ ಮಕ್ಕಳಿಗೆ ನಮ್ಮ ಮನೆ ಬಾಗಿಲು ಶಾಶ್ವತವಾಗಿ ಮುಚ್ಚೋಯ್ತು ಅಂತ ತಿಳ್ಕೊ. ನನ್ನ ಮಕ್ಕಳು ಕೊನೆವರೆಗೂ ಒಂಟಿಯಾಗಿದ್ರು ಸಹಿಸ್ಕೋತೀನಿ, ಆದ್ರೆ ನಿನ್ನ ಮಕ್ಕಳು ಈ ಮನೆ ಹೊಸಲು ತುಳಿಯೋದಕ್ಕೆ ಮಾತ್ರ ನಾನು ಒಪ್ಕೊಳ್ಳೋದಿಲ್ಲ. ನಿನ್ ಮಕ್ಳ ನೆರಳು ಕೂಡ ಈ ಮನೆ ಕಡೆ ಸುಳಿದ್ರೆ ನನ್ ಇನ್ನೊಂದು ರೂಪ ನೋಡ್ಬೇಕಾಗತ್ತೆ. ನೆನ್ಪಿರ್ಲಿ.
ಕೇಳಿಸ್ಕೊಂಡ್ರೇನ್ರಿ? ಆ ಕೇಳಿದ ಮಾತನ್ನ ಕೇಳಿಸ್ಕೊಂಡ್ರ ಮುಗ್ದೋಯ್ತು, ಮುಗ್ದೋಯ್ತು. ನಮ್ಮ ಹೆಣ್ಮಕ್ಳ ಜೀವನ ಬರೀ ಕತ್ಲಲ್ಲೇ ಮುಳುಗೋಯ್ತು ರೀ, ಕತ್ಲಲ್ಲೇ ಮುಳುಗೋಯ್ತು. ಸಿಹಿ ಸಿಹಿ ಮನಸ್ಸುಗಳು